ಇಬ್ರು ಜೀವನಾನು ಮುಳುಗೋಯ್ತಿರೋದ್ ನೋಡಿದ್ರೆ ನಿಮ್ಮನ್ನ ಹೆಂಗ್ ದಡ ಸೇರಿಸ್ಬೇಕು ಅಂತ ಗೊತ್ತಾಯ್ತಿಲ್ಲ ಮೈನಾ, ಗೊತ್ತಾಯ್ತಿಲ್ಲ. ಬಿಡ ಕಣಮ್ಮ, ನೀನ್ ಅಳ್ಬಾರ್ದು. ನೀನ್ ಈ ತರ ನೊಂದ್ಕೊಳ್ಳೋದ್ ನೋಡಿದ್ರೆ ನನ್ ಕೈಲಿ ಆಗಲ್ಲ ಕಣಮ್ಮ. ಕುಟುಂಬದ ಮೇಲೆ ಇನ್ನೊಂದು ಕೆಟ್ಟ ಹೆಸರು ಬರಬಾರ್ದು ಅಂತಾನೆ ನಾನು ಇಷ್ಟು ಹೋರಾಡಿದ್ದು. ನೀವೆಲ್ರೂ ಅವಮಾನ ಆಗಿ ತಲೆ ತಗಸ್ಕೊಂಡು ನಿಂತ್ಕೋಬಾರ್ದು ಅಂತಾನೆ ನೀವೆಲ್ಲಕ್ ಬರ್ಬೇಡಿ ಅಂತ ಬಡ್ಕೊಂಡಿದ್ದು. ಆದ್ರೆ ಎಲ್ರು ಸೇರ್ಕೊಂಡು ನನಗೆ ಒಳ್ಳೇದ್ ಮಾಡ್ತೀನಿ ಅಂತ ಇಡೀ ಕುಟುಂಬಕ್ಕೆ ಅವಮಾನ ಆಗೋ ತರ ಮಾಡ್ಬಿಟ್ರು. ಅಪ್ಪಯ್ಯ ಎಲ್ಲಿದ್ದಿದ್ರೆ ಇದನ್ನೆಲ್ಲ ತಡ್ಕೋತಾ ಇರ್ಲಿಲ್ಲ. ನಂದೇ ಕಣಮ್ಮ, ನಂದೇ ತಪ್ಪು, ನಂದೇ ಕ್ಷಮಿಸ್ಬಿಡು. ಇಲ್ಲ ಕಣವ, ಇಲ್ಲ, ಇದ್ರಾಗೆ ನಿಂತ ಯಾವ ತಪ್ಪು ಇಲ್ಲ. ನೀನ್ ಯಾವಾಗ್ಲೂ ನಮ್ಗೆ ಹೆಮ್ಮೆ ತರುವಂತ ಕೆಲ್ಸನೇ ಮಾಡಿರೋದು. ಎಲ್ಲ ವಿಧಿ ಆಟ. ಇದ್ರಾಗೆ ನಾನು ನೀನು ಏನ್ ತಾನೇ ಮಾಡಕ್ಕಾಯ್ತದೀವಳು? ಎಲ್ಲ ಹೆಣ್ಮಕ್ಳಿಗೂ ಮದ್ವೆ ಅನ್ನೋದು ಹೊಸ ಜೀವನ ಇದ್ದಂಗೆ. ಮದ್ವೆಗೆ ಮುಂಚೆ ಆಗಿರ್ಬೋದು, ಮದ್ವೆ ಆದ್ಮೇಕಾಗಿರ್ಬೋದು. ಹೆಣ್ಮಕ್ಳು ಹುಟ್ಟುವಾಗ್ಲು, ಮದ್ವೆ ಆಗಿ ಗಂಡನ ಮನೆ ಹೊಸ್ಲು ತುಳಿವಾಗ್ಲು ಅವ್ರಿಗೆ ತಂದೆ ತಾಯಿ ಆಶೀರ್ವಾದ ಇರಬೇಕು. ಅದನ್ನ ತಿಳ್ಕೊಂಡಿರೋದಕ್ಕೆ ಅನಿಸ್ತದೆ ಧ್ರುವ ಅವ್ರು ಪುಷ್ಪಕ್ ಸಾರು ನಮ್ಗೆ ಇಷ್ಟೊಂದು ಒತ್ತಾಯ ಮಾಡಿ ಕರ್ಸ್ಕೊಂಡಿರೋದು. ಇದ್ರಾಗೆ ಅವ್ರ ಸಂಚೇನು ಕಾಣಿಸ್ತಿಲ್ಲ ಕಣವ. ಎಲ್ಲ ನಮ್ ಟೈಮ್ ಸರಿಗಿಲ್ಲ ಅಷ್ಟಯ್ಯ, ನಮ್ಮ ಮನೆ ಬರ ಏನೇನೋ ನಡೆದೋಯ್ತು. ನಮ್ಗೊಳ್ಳೇದಾಗುತ್ತೆ ಅಂತ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಕಣಮ್ಮ. ಆದ್ರೆ ಅದ್ರಿಂದ ಯಾರಿಗಾದ್ರೂ ಒಳ್ಳೇದಾಗ್ತೈತಾ ಕೆಟ್ಟದಾಗ್ತೈತಾ ಅಂತ ಯೋಚನೆ ಮಾಡಿ ಮಾಡ್ಬೇಕು. ಇವತ್ತು ಪುಷ್ಪಕ್ ಸರ್ ಮಾತು ಕೇಳ್ಕೊಂಡು ನನ್ಗೊಳ್ಳೇದ್ ಮಾಡ್ತೀನಿ ಅಂತ ಧ್ರುವ ಅವರು ನನ್ನ ಮದ್ವೆ ಮಾಡ್ಕೊಂಡ್ರಲ್ವಾ? ಇವಾಗ ಯಾರಿಗೊಳ್ಳೇದಾಗೈತೆ? ನಾನು ಧ್ರುವ ಅವ್ರು ಒಂದಾಗ್ಬಿಟ್ವಾ? ಇಲ್ಲ, ಧ್ರುವ ಅವ್ರ ತಾಯಿ ನನ್ ಸೊಸೆ ಅಂತ ಮನೆ ತುಂಬಿಸ್ಕೊಂಡ್ರಾ? ಇಲ್ಲ, ನನ್ ಮೇಲಿದ್ದಿದ್ ಕಳಂಕ ಹೊರಟೋಯ್ತಾ? ಏನಮ್ಮಾಗೈತೆ? ಏನಾಗೈತೆ? ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗೈತೆ. ಬೇಡ ಕಣಮ್ಮ, ಬೇಡ ಕಣಮ್ಮ. ನೋಡು, ನನ್ ಕೈಯೆಲ್ಲ ಆಯ್ತಿಲ್ಲ ಕಣಮ್ಮ, ನನ್ ಕೈಯಲ್ಲಿ ಆಯ್ತಿಲ್ಲ. ಎಲ್ಲಾದ್ರೂ ನಮ್ಮೂರ್ ಪಕ್ಕದಲ್ಲಿ ಯಾವ್ದಾದ್ರೂ ಊರ್ಗ್ ಹೋಗಿ ಜೀವನ ಮಾಡ್ಬಿಡಣಮ್ಮ. ಬೇಕಿದ್ರೆ ನಾನೇ ನನ್ ಕೈಲಾದಷ್ಟು ನಿನ್ನ ಅಪ್ಪಯ್ಯನೋ ನಾನ್ ಚೆನ್ನಾಗಿ ನೋಡ್ಕೋತೀನಿ. ಈ ಪೇಟೆ ಸವಾಸ ಬೇಡ ಕಣಮ್ಮ, ಈ ಪೇಟೆ ಸವಾಸ ಬೇಡ ಕಣಮ್ಮ. ಏನವ, ಏನ್ ಹೇಳ್ತಿದ್ಯ ಮೈನಾ? ಎಲ್ಲರೂ ತಪ್ಪು ಮಾಡ್ತಾವ್ರೆ ಅಂತ ಹೇಳಿ ಈಗ ನೀನು ತಪ್ಪು ಮಾಡ್ತಿದ್ಯಾ? ನಿಮ್ಮ ಅಕ್ಕನ್ಗೆ ಮದುವೆ ಮಾಡಬೇಕು, ನಿನ್ ಜೀವನನ ಸರಿಪಡಿಸ್ಕೋಬೇಕು ಅನ್ನೋ ಜವಾಬ್ದಾರಿ ಮಾತ್ರ ಇತ್ತು ನಿನ್ ಮೇಲೆ. ಆದ್ರೆ ಈಗ ನಿನ್ ಜೊತೆಗೆ ಕಷ್ಟ ಸುಖದಾಗಿರ್ಬೇಕು ಅಂತ ಧ್ರುವ ನಿನ್ ಕುತ್ತಿಗೆಗೆ ತಾಳಿ ಕಟ್ಟವನೆ ಕಣವ. ನೀನ್ ಇಷ್ಟಪಟ್ಟಿನೋ ಇಷ್ಟಪಡ್ದೇನೋ ಈ ಜನ್ಮದಾಗೆ ನಿನ್ನ ಮದ್ವೆ ಆಗೋಯ್ತು. ಈ ಜನ್ಮದಾಗೆ ಧ್ರುವನೇ ನಿನ್ ಗಂಡ. ಧ್ರುವನ್ ಗೌರವ ಕಾಪಾಡೋದು ನಿನ್ ಧರ್ಮ ಕಣವ. ಊರವ್ರೆಲ್ಲ ನಿನ್ನ ಹೊಟ್ಟೆಲಿರೋ ಮಗಿ ಬಗ್ಗೆ ಒಬ್ಬೊಬ್ರು ಒಂದೊಂದು ಮಾತಾಡುವಾಗ್ಲೂ ನಾವು ಸಂಕಟ ಪಡೋದಕ್ಕಿಂತ ಹೆಚ್ಚಾಗಿ ಸಂಕಟ ಪಡ್ತಾ ಇದ್ದಿದ್ದು ಧ್ರುವ ಕಣವ. ನಿನ್ನ
ಪರಿಸ್ಥಿತಿಗೆ ತಂದೋನ್ನ ಕಂಡಿಡಿಲೇಬೇಕು. ನಮ್ ನೋವು ಕಷ್ಟ ತೀರ್ಬೇಕು ಅಂದ್ರೆ ಅವನ್ನ ಕಂಡಿಡಿಯೋದ್ ಮಾತ್ರ ಅಲ್ಲ, ಅವನಿಗೆ ಶಿಕ್ಷೆನೂ ಕೊಡಿಸ್ಬೇಕು.